On behalf of world culture, because I am actually representing both world culture and the KBR and the DVP family whose endowment lecture is today. So I would like to thank all of you for taking time out on a cloudy Sunday, despite the fanny threat over here. But hopefully it will rain tomorrow and bring temperatures down, and not today while you go back. First of all, it gives me great pleasure to invite and thank all of you for coming over here. And we are in for a very exciting knowledge sharing session by Suresh Moona. But before we start the day, I just thought I'd take a couple of minutes to introduce two people in whose memory me and my family are all around. My name is Arvin. I happen to be one of the nephews of the late K.B. Ramachandra, amongst several other nephews and other cousins of mine who are present here, nephews and nieces of K.B. Ramachandra. I just thought I'd start with a couple of minutes on just letting the audience know on the significance of today about him and his wife, basically in Canada, together with Koppa. And then subsequently, we will have a small evocation program for this song by Mr. Vasudev, our Prabhat Kalavendra volunteer. We'll have a small 2-3 minute program, because we typically start any program with a small invocation song. And then we'll have a small introduction from Mr. Suresh Moona by my brother-in-law and also civic activist Mukunda. And then we'll start the program from Mr. Suresh Moona talking about Bangalore to Basavangudi timelines. And as you can see at the bottom, there is something called lesser known aspects. We all know generally much about Bangalore. For many of us, I see a lot of white-haired people over here. Obviously, and a few black hair too. And we all know generally about Bangalore, but then Mr. Suresh Moona has agreed to make it very interesting by talking about some trivia about the Basavanagudi in Bangalore. He'll start from the days of probably when Bangalore started. But before that, let me just start about why we are here today as part of a family called the Koppa family. Koppa is a small village in the Kola district during those days bordering the current day Andhra Pradesh, Tamil Nadu and Karnataka, in the tri-state border of Karnataka. We have been intending to do this program for a while, and now it's been nearly close to 10 years since we started this program. I would not like to dwell too much into the lives of Sri K.V. Ramachandra or V Padmavatamma. Probably many amongst us know about them here. However, I would like to share my thoughts on how they lived their lives and which can help us to become better human beings, which is what inspired me and my sister and several other nephews here, who all contributed towards making this endowment program. As I recall, both K.V. Ramachandra and V Padmavatamma, though brought in a very strictly orthodox conservative tradition, with all its limitations in what many of us now consider as regressive ideas, succeeded in thinking and acting beyond their own immediate personal needs, and also many times beyond the needs of their extended family of brothers, sisters and in-laws. That I think was possible because they were essentially humane and compassionate. They built their house in Ennore Colony in 1954 and offered this as a home for everyone. And that happened to be my place and also several other cousins over here, who all of us grew under his patronage and also under the guidance of D. Padmavatamma. It provided a refuge, physical and emotional, for anybody from within and outside the family also, and whenever needed. All of us were secure in our belief that we had them to fall back upon, and whenever there was a need, we never felt lonely. Both Sri Kavya and DVP were persons who cared and were prepared to share with others. They also accepted others without question, and that's how we found so many persons with many attitudes living harmoniously under one roof. It's very difficult to imagine such a scenario today in the present age of nuclear families and the consequent individualistic thinking which we seem to have developed. Being extremely human, they also had their own share of weaknesses, like any one of us, but their compassion for and empathy with others more than compensated all their minor shortcomings. One more redeeming feature of their personality was that they were brought up in an extremely orthodox, rigid fashion, but they never shunned people with radically different ideas and outlook. They did not indulge in too many religious or ritualistic practices. Instead of that, they participated in expanding the educational and employment opportunities, as he demonstrated when he was the secretary of the Madhva Yoga Sangha Hostel.
I have not seen performance of Homas or Ramanas in the house on a regular basis. But frankly, this is something which I have seen of late happening, especially when more sinners seem to be happening. I can go on and on, but I would like to say that Koppa and Dharma were successful in graduating from being merely good to becoming great. And that is the lesson their lives hold for all of us. Thank you. So I would like to invite Sri Vasudev from Prabhat Kala Vidaru. He has kindly agreed to give a small education song. Sir, may I request you to. Bhajisi badu kelo manava, bhajisi badu kelo manava, bhajisi badu kelo manava, bhajisi badu kelo manava, aj Surendra adigalu vandisuva padavanu. ಅಜ ಸುರೇಂದ್ರಾದಿಗಳು ವಂದಿಸುವ ಪಾದವನು ಭಜಿಸಿ ಬದುಕೆಲೋ ಮಾನವ ಭಜಿಸಿ ಬದುಕೆಲೋ ಮಾನವ ಪಾಕಶಾಸನ ಕೊಲಿದು ಬಲಿಯ ಮೆಟ್ಟಿದ ಪಾದ ಪಾಕಶಾಸನ ಕೊಲಿದು ಬಲಿಯ ಮೆಟ್ಟಿದ ಪಾದ ಕಾಕಶ ಕಟನ ಒದ್ದು ಕೊಂದ ಪಾದ ಕಾಕಶ ಕಟನ ಒದ್ದು ಕೊಂದ ಪಾದ ನಾಗಭೀಕರ ಮಗನ ಮೆಟ್ಟಿಸೀಳಿದ ಪಾದವನು ನಾಗಭೀಕರ ಮಗನ ಮೆಟ್ಟಿಸೀಳಿದ ಪಾದವನು ಲೋಕ ಪಾವನೆ ಗಂಗೆ ಮುಟ್ಟಿದ ಪಾದವನು ಭಜಿಸಿ ಬದುಕೆಲೋ ಮಾನವ ಗರುಡ ಶೇಷಾದಿಗಳು ಪೊತ್ತು ತಿರುಗುವ ಪಾದವನು ಗರುಡ ಶೇಷಾದಿಗಳು ಪೊತ್ತು ತಿರುಗುವ ಪಾದವನು ಧರೆಯ ಹೀರಡಿ ಮಾಡಿ ಅಳೆದ ಪಾದ ಸಿರಿ ತನ್ನ ತೊಡೆ ಮೇಲೆ ಇಟ್ಟು ಒತ್ತುವ ಪಾದವನು ಸಿರಿ ತನ್ನ ತೊಡೆ ಮೇಲೆ ಇಟ್ಟು ಒತ್ತುವ ಪಾದವನು ಸಿರಿಕಾಗಿ ನೆಲೆಯಾದಿ ಕೇಶವನ ಪಾದವನು ಭಜಿಸಿ ಬದುಕೆಲು ಮಾನವ. Thank you, sir. Thanks, Pastor Balachandra. Thank you for the great voice, sir. Very nice voice. May I request Mukunda N.S. to do the honors of introducing Suresh Moona to the audience, please. Namaskaram. ಸುರೇಶ್ ಮೂನಾ ಅವರು ನನಗೆ ಕೆಲವು ವರ್ಷಗಳಿಂದ ಪರಿಚಯ. ಆ ಕೆಲವೇ ವರ್ಷಗಳ ಪರಿಚಯ ಆದರೂ ಕೂಡ ಆ ಕೆಲವು ವರ್ಷಗಳಲ್ಲಿ ಬಹಳ ಹತ್ತಿರವಾಗಿದ್ದೀವಿ. ಸೊ ಐ ಕನ್ಸಿಡರ್ ಇಟ್ ಇಸ್ ಎ ಪ್ರಿವಿಲೇಜ್ ಗಿವನ್ ಟು ಮೀ ಟು ಇಂಟ್ರೊಡ್ಯೂಸ್ ಮೈ ಡಿಯರ್ ಫ್ರೆಂಡ್ ಮಿಸ್ಟರ್ ಸುರೇಶ್ ಮೂನಾ. ಸುರೇಶ್ ಮೂನಾ ಇಸ್ ಅ ರಿಟೈರ್ಡ್ ಟೀಚರ್ ಅಂಡ್ NCC ಆಫೀಸರ್. ಹಿ ಹಸ್ ಬೀನ್ ಮೇಕಿಂಗ್ ಅನ್ ಇನ್ಡೆಪ್ ಸ್ಟಡಿ ಆಫ್ ಬೆಂಗಳೂರು ಹಿಸ್ಟ್ರಿ ಫಾರ್ ದ ಲಾಸ್ಟ್ 4 decades. He is the founder director of NGO Aram, an association for reviving awareness about monuments of Bengaluru heritage. To make people realize the importance of Bengaluru history, he has been writing columns in popular dailies, conducting exhibitions, heritage walks, and has done more than 1,000 slide shows in schools, colleges, and various other prestigious institutions. So far, he has written about 2,000 articles in Asian Age, Times of India, Deccan Herald, Udayavani, Usha Kirana, and Vijay Karnataka, Bangalore Mirror, and a few periodicals. He has authored 12 books on Bengaluru history, including Bengaluru Nagara Nirmapakaru in 3 volumes, Idunamma Bengaluru, Dandina Darshana, that is History of Cantonment in Kannada.
He has anchored and provided content for a very popular TV serial, Bengaluru Idu Namma Ooru, through 118 episodes on Janashree channel. His program in Bengaluru History to Radio City 91.1, done in 2015, was so popular that it is aired even today. His bites on various issues in the city are shown by many popular TV news channels, and almost all newspapers publish his opinions. He was sponsored and sent to London by Masti Adhyayana Pita to make a comparative study of Bengaluru and London history in August and September 2014. After successfully doing the study of various aspects of London in comparison with our city, he did a Europe tour. His observations of this study tour with reference to Bengaluru have already been published in popular Kannada and English newspapers. He is presenting a PowerPoint program on this subject to make people realize how, by adopting a few progressive measures of London city, we can make Bengaluru a better Bengaluru. He takes sessions of Deepak, who give training in Bangalore city governance. His views are often quoted by most of the newspapers in Kannada and English. He presented a slideshow titled Kempe Gowdaru Andu Vandu Vaidnanika Avalokana in Talkotara Stadium in New Delhi on December 13, 2014 to about 1,000 audience, including dignitaries from our country and USA. On the same dais, his book with the same title was also released by Union Minister Sri Sadanand Gowda. A photo exhibition of Bengaluru developed on the concept of Suresh Moona was also in display in the stadium. He has been featured in all Kannada and English newspapers and periodicals and a few national and international magazines. In addition to several state and national awards for his yeoman service to his city, he has been honored with Kempe Gowda Award by BBMP, Big Kannadiga Award by Big FM, and many more such awards. He is being conferred with titles like Bengaluru Samshodhanath Arena, Heritage Man of Bangalore. He presided over the third Kannada Sahitya Sammelana of Chamrajpet Assembly Constituency on 28-10-2017. He is very closely associated with Ramakrishna Mutt for more than four decades and gives talk on Swami Vivekananda's influence in Bengaluru. His book, Karnataka-Dalli Swami Vivekananda Mattu Avara Prabhava, is being widely read and appreciated. His another mega project is bringing out a book on feminine force that built Bangalore for the last five centuries. This work, in three volumes running into 1,000 pages with rare photographs, is almost ready for publication. At present, he is invited to write a fortnightly column in Friday Review, a tabloid supplement of very popular newspaper, The Hindu. Already 15 stories are published in this series. He is also invited to give monthly illustrative talks, talk series on the city under the title Bengaluru Darshana on second Saturday of every month at Suchitra Film Society Auditorium. Being a member of a few Bangalore Heritage and Environment Conservation NGOs, he is guiding youngsters to take up projects to preserve the heritage, monuments, and greenland of the city. Like a very versatile man, he has got many, many more awards and many, many more accomplishments. I've just tried to give a brief glimpse of what he has done, he has achieved, and what awards he has got. Welcome to you, sir. Thank you, Mukul, for the generous introduction of Suresh Moona. Suresh Moona will be speaking both in English and Kannada. It's a slideshow presentation, and we have actually got about 1 hour's time. Last 10-15 minutes we can have a Q&A from the audience. That's what we have agreed. I've also requested the World Culture people for permission. And one more interesting thing is there is a small register in which all of you are required to write your names and probably the register numbers. And we have one very social media enthusiastic person from the World Culture who is trying to capture this with his permission on the YouTube. Adu shortly varuthe idella mixer mele load maartaru. So yare yaru miss maadidro avaru seitha nil kalisukodaru. And without much ado, over to you, sir. Thank you.
watching the YouTube channel. Thank you. ಎಲ್ಲರಿಗೂ ನಮಸ್ಕಾರ. ಶ್ರೀ ಕೆ ವಿ ರಾಮಚಂದ್ರ ಮತ್ತು ಪದ್ಮಾವತಮ್ಮ ಅವರ ನೆನಪಿನ ಈ ಒಂದು ಉಪನ್ಯಾಸ ನೀಡೋದಕ್ಕೆ ನನ್ನ ಅವಕಾಶ ಕೊಟ್ಟಿದ್ದಕ್ಕೋಸ್ಕರ ಅವರ ಕುಟುಂಬದ ಎಲ್ಲರಿಗೂ ನಾನು ಗ್ರೇಟ್ಫುಲ್ ಆಗಿದ್ದೀನಿ. ಬಹಳ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಶ್ರೀ ಅರವಿಂದ ಮತ್ತು ಮುಕುಂದ ಅವರು ನಮ್ಮ ಮನೆಗೆ ಬಂದಾಗ ಈ ವಿಷಯದ ಬಗ್ಗೆ ಲೆಕ್ಚರ್ ಕೊಡಬೇಕು ಅಂತ ಅವ್ರು ಹೇಳಿದಾಗ ಸಮಥಿಂಗ್ ಡಿಫ್ರೆಂಟ್, ಸಮಥಿಂಗ್ ಯುನೀಕ್, ಏನಾದರೂ ಬೇರೆ ಥರ ಇರಲಿ ಅಂತ ಅವ್ರು ಹೇಳಿದರು. ಆಗ ಐ ಸಜೆಸ್ಟ್ ವಿಲ್ ಸ್ಟಾರ್ಟ್ ಫ್ರಮ್ ದಿ ಲಾರ್ಜರ್ ಆಸ್ಪೆಕ್ಟ್ ಆಫ್ ಬ್ಯಾಂಗ್ಳೂರ್ ಆ್ಯಂಡ್ ಕಮ್ ಟು ದಿ ಮೈಕ್ರೋ ಲೆವೆಲ್ ಆಫ್ ಬ್ಯಾಂಗ್ಳೂರ್, ದಟ್ ಈಸ್ ಬ್ಯಾಂಗ್ಳೂರ್ ಟು ಬಸವನಗುಡಿ ಅಂತ. ಯಾಕೆ ಬ್ಯಾಂಗ್ಳೂರ್ ಟು ಬಸವನಗುಡಿ, ವೈ ನಾಟ್ ಎನಿ ಅದರ್ ಏರಿಯಾ ಅಂದರೆ ಬಸವನಗುಡಿ ಇಸ್ ಒನ್ ಆಫ್ ದಿ ವೆರಿ ಅರ್ಲಿಯೆಸ್ಟ್ ಫಾರ್ಮ್ಡ್ ಎಕ್ಸ್ಟೆನ್ಷನ್ ಆಫ್ ಬ್ಯಾಂಗ್ಳೂರ್ ಸಿಟಿ. ಬಟ್ ಐ ಟೆಲ್ ಯು, ನಾನು ಜಸ್ಟ್ ಜನರಲ್ ಟಾಕ್ಗೇನೆ ಒಂದೂವರೆ ಗಂಟೆ, ಎರಡು ಗಂಟೆ, ಎರಡೂವರೆ ಗಂಟೆ ಬೇಕಾಗುತ್ತೆ. ಒಂದೊಂದು ಸ್ಲೈಡಿಂದ ನಾನು ಸ್ಕ್ರೀನ್ ಮೇಲೆ ಬಂದ ತಕ್ಷಣ ಅನೇಕ ವಿಷಯಗಳು ನನ್ನ ತಲೆಗೆ ಬರುತ್ತೆ. ಐ ಹ್ಯಾಡ್ ಟು ಎಡಿಟ್ ಮೆಂಟಲಿ ಆ್ಯಂಡ್ ದೆನ್ ರೆಡ್ಯೂಸ್ ಇಟ್ ಆನ್ ದಿ ಸ್ಪಾಟ್. ಇಲ್ಲಿ ಒಂದು ಬೆಂಗಳೂರು ಟೈಮ್ಲೈನೇ ಒಂದು ದೊಡ್ಡ ವಿಷಯ. ಅದಾದಮೇಲೆ ಬಸವನಗುಡಿ ಬಗ್ಗೆ ಎಷ್ಟಿದೆ ಅಂತಂದರೆ ಒಂದು ದೊಡ್ಡ ಗ್ರಂಥವನ್ನೇ ಬರೀ ಬಸವನಗುಡಿ ಬಗ್ಗೆ ಬರೀಬೋದು. ಇಟ್ ಇಸ್ ಸಚ್ ಅನ್ ಎಕ್ಸಲೆಂಟ್ ಕಲ್ಚರಲ್ ಯುನೋ ಏರಿಯಾ ಆ್ಯಂಡ್ ಲೊಕ್ಯಾಲಿಟಿ. ಸೊ ಅದರಿಂದ ಬೇನೆ ಮಾಡ್ತೀನಿ ಅಂತ ಒಪ್ಕೊಂಡೆ. ಬಿಟ್ ಬೇನೆ ಇಟ್ ಟುಕ್ ಅಪ್ ಆ್ಯಂಡ್ ಸ್ಲೈಡ್ಸ್ ಎಲ್ಲ ನಾನು ಫಾರ್ಮೇಷನ್ ಮಾಡೋಕ್ಕೆ ಶುರು ಮಾಡಿದಾಗ ಐ ಟೆಲ್ ಯು ರಿಯಲಿ ಐ ವಾಸ್ ಸ್ಕೇರ್ಡ್. ನಿಜವಾಗ್ಲೂ ಜಸ್ಟಿಸ್ ಮಾಡೋಕ್ಕಾಗತ್ತಾ ಇಷ್ಟೊಂದು ವಿಷಯಗಳಿದೆಯಲ್ಲ ಅಂತಂದ್ಬಿಟ್ಟು, ದಟ್ ಟು ವಿತಿನ್ ದ ಫ್ರೇಮ್ ವರ್ಕ್ ಓನ್ಲಿ ಒನ್ ಆರ್. ಬಟ್ ಐ ಟ್ರೈ ಟು ಡೂ ಇಟ್. ಬಟ್ ಬಿಫೋರ್ ದಟ್, ವೈ ಬ್ಯಾಂಗ್ಳೂರ್ ಟು ಬಸವನಗುಡಿ ಅಂದರೆ ಬ್ಯಾಂಗ್ಳೂರ್ ಟೈಮ್ ಲೈನ್ ಇದೆಯಲ್ಲ ಅದು ನಮ್ಮಲ್ಲಿ ತುಂಬ ಜನಕ್ಕೆ ಗೊತ್ತಿಲ್ಲ. ನನ್ನ ವಾದ ಏನು ಅಂದರೆ ಎಲ್ಲಿ ಹೋದ್ರೂ ನಮ್ಮ ಬೆಂಗ್ಳೂರು ಬಗ್ಗೆ ಬೆಂಗಳೂರಿನಲ್ಲಿರೋರು ವೆದರ್ ಎಕ್ಸ್ಪ್ಯಾಟ್ಸ್ ಆಗಿರ್ಬೋದು ಅಥವಾ ಸ್ಥಳೀಯರಾಗಿರ್ಬೋದು, ಇಲ್ಲಿ ನೀರು ಇಲ್ಲಿ ನೆಲದಲ್ಲಿದ ಮೇಲೆ, ಇಲ್ಲಿ ನೀರು ಕುಡಿದ ಮೇಲೆ, ಇಲ್ಲಿ ಗಾಳಿ ಅಂತ ಹೋದ ಮೇಲೆ ಒಂದು ಬೇಸಿಕ್ ರಿಕ್ವಿಸಿಟ್ ಆಫ್ ಬ್ಯಾಂಗ್ಳೂರ್ ಇಸ್ ಟು ಶುಡ್ ಬಿ ನೋ. ನನಗೇನು ಗೊತ್ತಿಲ್ಲ, ಬೆಂಗ್ಳೂರು ಗೊತ್ತಿಲ್ಲ, ಕನ್ನಡ ಗೊತ್ತಿಲ್ಲ, ಅದೆಲ್ಲ ಐ ಕ್ಯಾಂಟ್ ಎಕ್ಸೆಪ್ಟ್, ವಿ ಕ್ಯಾಂಟ್ ಗಲ್ಪ್ ಇಟ್. ಇಲ್ಲಿಗೆ ಬಂದ ಮೇಲೆ ದೇ ಶುಡ್ ನೋ ಇಟ್. ಭಾಷೆ ಯಾವುದಾದ್ರು ಮಾತಾಡ್ಕೋ. ಆ ಹಿನ್ನೆಲೆಯಲ್ಲಿ ಟು ಆರ್ ತ್ರೀ ಸ್ಲೈಡ್ಸ್ ಐ ಆಮ್ ಟ್ರೈಂಗ್ ಟು ಗಿವ್ ಯು ದಿ ಜನರಲ್ ಇಂಟ್ರೊಡಕ್ಷನ್ ಟು ಬ್ಯಾಂಗ್ಳೂರ್ ಸಿಟಿ ಆಸ್ ಸಚ್. ಆ್ಯಂಡ್ ನಾನು ಸ್ಟ್ರೈಟ್ ಅವೇ ವಿಲ್ ಕಮ್ ಡೌನ್ ಟು ಬ್ಯಾಂಗ್ಳೂರ್. ಐ ಆಮ್ ನಾಟ್ ಸ್ಪೆಂಡಿಂಗ್ ಮಚ್ ಟೈಮ್ ಆನ್ ದಿ ಇಂಟ್ರೊಡಕ್ಷನ್. ಆಸ್ ಐ ಟೋಲ್ಡ್ ಯು ಆಲ್ರೆಡಿ, ಐ ಓನ್ಲಿ ಒನ್ ಅವರ್ ಲೆಫ್ಟ್, ಬಟ್ ಐ ಹ್ಯಾವ್ ಅ ಲಾಟ್ ಆಫ್ ಥಿಂಗ್ಸ್ ಟು ಟೆಲ್ ಯು. ಆ್ಯಂಡ್ ಇನ್ನೊಂದು ಟ್ಯಾಗ್ ಲೈನ್ ಕೆಳಗಡೆ ಒಂದು ಲೈನ್ ಹಾಕಿದೆ ಅರವಿಂದ್ ಅವ್ರು ಹೇಳಿದೆ, ಬಸವನಗುಡಿಯಲ್ಲಿ ಬರೋರು ಅನೇಕರು ಹಿರಿಯರು ಬರ್ತಾರೆ, ಅವರ ನೆನಪಿನಲ್ಲಿ ಬಹುಶಃ ನನಗಿಂತ ಹೆಚ್ಚಿನ ಅನುಭವ ಅವ್ರಗಳಿಗಾಗಿರುತ್ತೆ, ಅವರೇ ಕಣ್ಣಾರೆ ಕಂಡಿರ್ತಾರೆ, ನಾನು ಹೇಳೋದು ಅವ್ರಿಗೆ ಏನು ಹೊಸದು ಅಂತ ಅನ್ನಿಸ್ತೇ ಇರ್ಬೋದು. ಸೊ ಲೆಟ್ ಮೀ ಟ್ರೈ ಟು ಗಿವ್ ಸಮಥಿಂಗ್ ವಿಚ್ ಇಸ್ ನಾಟ್ ಜನರಲಿ ನೋನ್, ತುಂಬ ವ್ಯಾಪಕವಾಗಿ ಗೊತ್ತಿಲ್ಲದಿರುವಂಥ ಕೆಲವು ಸಂಗತಿಗಳು ಅವುಗಳನ್ನು ಕೊಟ್ಟಾಗ ಅವು ಕೆಲವರು ಗೊತ್ತಿರ್ಬೋದು, ಗೊತ್ತಿರೋ ಮರ್ತೋಗಿರ್ಬೋದು, ಆ್ಯಂಡ್ ಅದು ಇಟ್ ಮೇ ಕ್ರಿಯೇಟ್ ಇಂಟ್ರೆಸ್ಟ್. ಸೊ ವಿತ್ ದ್ಯಾಟ್ ಯುನೋ ಕೆಳಗಡೆ ನಾನು ಅದಕ್ಕೋಸ್ಕರ ಬ್ರ್ಯಾಕೆಟಲ್ಲಿ ಹಾಕಿದೆ ಲೆಸರ್ ನೋನ್ ಆಸ್ಪೆಕ್ಟ್ಸ್ ಆಫ್ ಬಸವನಗುಡಿ ಅಂತ. ಕೆಲವು ಗೊತ್ತಿಲ್ಲದೆ ಇರುವಂಥದ್ದು, ಕೆಲವು ಅಪರೂಪದ ಸಂಗತಿಗಳು, ಕೆಲವು ವಿಚ್ ವುಡ್ ಲೈಕ್ ಟು ಚೆರಿಶ್ ಇನ್ ಯುವರ್ ಲೈಫ್ ಆರ್ ವುಡ್ ಲೈಕ್ ಟು ಶೇರ್ ವಿತ್ ಯುವರ್ ಯಂಗರ್ ಜನರೇಷನ್ ಇನ್ ಯುವರ್ ಹೋಮ್. ಸೊ ಸ್ಟ್ರೈಟ್ ಅವೇ ಲೆಟ್ ಮೀ ಸ್ಟಾರ್ಟ್. ಆಸ್ ಐ ಟೋಲ್ಡ್ ಯು, ಇಟ್ ಈಸ್ ಜಸ್ಟ್ ಒನ್ ಅವರ್ ಐ ಹ್ಯಾವ್ ಬೀನ್ ಲೆಫ್ಟ್ ಹಿಯರ್. ನೆಕ್ಸ್ಟ್ ಪ್ಲೀಸ್. ಓನ್ಲಿ ಥಿಂಗ್ ಇಸ್ ಐ ವಿಲ್ ಬಿ ಗೋಯಿಂಗ್ ಲಿಟಲ್ ಕ್ವಿಕ್ಕರ್ ಬಿಕಾಸ್ ಐ ಹ್ಯಾವ್ ಟು ಕವರ್ ಲಾಟ್ ಆಫ್ ಥಿಂಗ್ಸ್. ಐ ವಿಲ್ ಬಿ ಗಿವಿಂಗ್ ಯು ದಿ ಇಂಡೆಕ್ಸ್. ದಿಸ್ ಇಸ್ ದ ಇಂಡೆಕ್ಸ್ ಪ್ರೀ ಕೆಂಪೇಗೌಡ ಪೀರಿಯಡ್ನಲ್ಲಿ ಏನಿತ್ತು ಬ್ಯಾಂಗ್ಳೂರಿನಲ್ಲಿ. ಆ್ಯಂಡ್ ಟೈಮ್ ಲೈನ್ ಆಫ್ ಬ್ಯಾಂಗ್ಳೂರ್ ಸಿಟಿ ವಿಚ್ ಐ ಲೈಕ್ ಟು ಸ್ಪೆಂಡ್ ಅಬೌಟ್ 5 ಮಿನಿಟ್ಸ್ ಆನ್ ದಿಸ್ ಪರ್ಟಿಕ್ಯುಲರ್ ಸ್ಲೈಡ್ ಬಿಕಾಸ್ ಐ ಆಮ್ ಪ್ಯಾಷನೇಟ್ ಅಬೌಟ್ ದಿಸ್ ಅಂಡ್ ದೆನ್ ಪೀಪಲ್ ಶುಡ್ ನೋ ಅಬೌಟ್ ದಿಸ್. ಆ್ಯಂಡ್ ದೆನ್ ಲೆಟ್ ನೆಕ್ಸ್ಟ್ ಬಸವನಗುಡಿ ಪ್ಲಾನಿಂಗ್ ಹೆಂಗಿತ್ತು ಒಂದು ಸ್ಲೈಡ್ ಇದೆ. ಆ್ಯಂಡ್ ದೆನ್ ಎನ್ ಪಿ ಶಾಪ್ ಪಾರ್ಕ್ ವಿ ಆರ್ ವೆರಿ ಕ್ಲೋಸ್ ಟು ದಟ್. ಆ್ಯಂಡ್ ದ ಪೆವಿಲಿಯನ್ ದಟ್ ಇಸ್ ಇನ್ ಸೈಡ್. ಆ್ಯಂಡ್ ಇನ್ 4 ಸರ್ಕಲ್ಸ್ ಆಫ್ ಎಮ್ಎನ್ಕೆ ಪಾರ್ಕ್ ಆ್ಯಂಡ್ ದೆನ್ ಇಂಪಾರ್ಟೆಂಟ್ ರೋಡ್ಸ್ ಅರೌಂಡ್ ಎಮ್ಎನ್ಕೆ ಪಾರ್ಕ್ ಆ್ಯಂಡ್ ಬಿಲ್ಡರ್ಸ್ ಆಫ್ ಬಸವನಗುಡಿ ಆ್ಯಂಡ್ ದಿ ಫೆಮಿನೈನ್ ಫೋರ್ಸ್ ದಟ್ ಹಸ್ ಬಿಲ್ಟ್ ಬ್ಯಾಂಗ್ಳೂರ್. ದ ಲಾರ್ಜರ್ ದಿಸ್ ಫೆಮಿನೈನ್ ಫೋರ್ಸ್ ದಟ್ ಬಿಲ್ಟ್ ಬ್ಯಾಂಗ್ಳೂರ್
ಅದು ನನ್ನೊಂದು ಸುಮಾರೊಂದು 150 ಜನ ಮಹಿಳೆಯರು ಕಳೆದ 500 ವರ್ಷದಲ್ಲಿ ಬೆಂಗಳೂರಿನ ಹೆಂಗೆ ಕಟ್ಕೊಟ್ಟಿದ್ದಾರೆ ಅದು ಪುಸ್ತಕ ಬರ್ತಾ ಇದೆ. ಇಲ್ಲಿ ಐ ಆಮ್ ಕನ್ಫೈನ್ ಮೈ ಸೆಲ್ಫ್ ಟು ದ ಬಸವನಗುಡಿ. ಬಸವನಗುಡಿ ಮಹಿಳೆಯರು ಹೇಗೆ ಬಸವನಗುಡಿಯನ್ನು ಕಟ್ಕೊಟ್ಟಿದ್ದಾರೆ, ವಾಟ್ ಇಸ್ ದೇರ್ ಕಾಂಟ್ರಿಬ್ಯೂಷನ್ ಆಸ್ ವೆಲ್ ಅಂಡ್ ಆಸ್ ಪವರ್ಫುಲ್ ಆಸ್ ದಟ್ ಆಫ್ ದ ಮೆನ್ ಅಂಡ್ ಕನ್ಕ್ಲೂಡಿಂಗ್ ರಿಮಾರ್ಕ್ಸ್. ಸೊ ದಟ್ಸ್ ವಾಟ್ ಜಸ್ಟ್ ಐ ಆಮ್ ಟ್ರೈಂಗ್ ಟು ಕವರ್ ವಿತ್ ಇನ್ ದಿ ಸ್ಪ್ಯಾನ್ ಆಫ್ 1 ಅವರ್. ಲೆಟ್ಸ್ ಟ್ರೈ ಟು ಗೋ ಟು ದಿ ಫಸ್ಟ್ ಸ್ಲೈಡ್. ದಿಸ್ ಇಸ್ ಪ್ರೀ ನೆಕ್ಸ್ಟ್ ಪ್ಲೇಸ್ ಪ್ರೀ ಕೆಂಪೇಗೌಡ ಪೀರಿಯಡ್. ಸಿ ನಮ್ಮಲ್ಲಿ ಕೆಂಪೇಗೌಡರು 1537 ಅಲ್ಲಿ ಬೆಂಗಳೂರಿನ ಪ್ರಾರಂಭ ಮಾಡಿದ್ರು ಅನ್ನೋದು ಜನರಲಿ ನೋ. ಹಾಗಾದರೆ ಅದಕ್ಕೂ ಅರ್ಲಿಯರ್ ಆಗಿ ಇಲ್ಲಿ ಯಾರು ಜನವಸತಿ ಇಲ್ವಾ, ಅದಕ್ಕೂ ಅರ್ಲಿಯರ್ನ ಇಲ್ಲಿಯ ವಾಟ್ ಇಸ್ ದಿ ಹಿಸ್ಟ್ರಿ ಆಫ್ ದಿ ಅರ್ತ್ ದಟ್ ಈಸ್ ಆನ್ ವಿಚ್ ವಿ ಆರ್ ಲಿವಿಂಗ್ ಅದೆಲ್ಲ ನೋಡಿದ್ರೆ ಯು ಹ್ಯಾವ್ ಗಾಟ್ ಅನ್ ಎವಿಡೆನ್ಸ್. ಯು ಗೋ ಟು ಲಾಲ್ಬಾಗ್. ಲಾಲ್ಬಾಗ್ ಗ್ಲಾಸ್ ಹೌಸ್ನ ಹಿಂಭಾಗದಲ್ಲಿ ಒಂದು ದೊಡ್ಡ ಅಕ್ಕಲ್ಲಿನ ಬಂಡೆ ಇದೆ, ಅದರ ಮೇಲೆ ಕೆಂಪೇಗೌಡರ ಒಂದು ಗೋಪುರ ಇದೆ. ಅಲ್ಲಿ ಈ ಒಂದು ನೀವು ಬ್ಲಾಕ್ ಕಟ್ ಮಾಡ್ಬೋದು, ಪೆನಿನ್ಸುಲಾ ನೀಸ್ ಅಂತ ಹೇಳ್ತಾರೆ. ಪೆನಿನ್ಸುಲಾ ನೀಸ್ ಈಸ್ ಎ ವೆರಿ ವೈಡ್ಲಿ ಸ್ಪ್ರೆಡ್ ಸಿಂಗಲ್ ರಾಕ್ ಲೇಯರ್ ಆನ್ ವಿಚ್ ಬ್ಯಾಂಗ್ಳೂರ್ ಇಸ್ ಬಿಲ್ಟ್. ಅದರ ಹಿಸ್ಟ್ರಿಯನ್ನು ಕೆಲವೆಡೆ ಜಿಯಾಲಜಿ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ಟಿದ್ದಾರೆ. ನಾನು ಎಲ್ಲದ್ರ ಬಗ್ಗೆ ತುಂಬ ಟಚ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಬಿಕಾಸ್ ಐ ಡೋಂಟ್ ಹ್ಯಾವ್ ಒಂದೊಂದು ಸ್ಲೈಡ್ ಬಗ್ಗೆ ಐ ಕ್ಯಾನ್ ಗೋ ಆನ್ ಟಾಕಿಂಗ್ ಟು ಯು ಫಾರ್ ಅಬೌಟ್ 15 minutes ಆರ್ 20 minutes. ಸೋ ಮಚ್ ಆಫ್ ಸ್ಟೋರಿ, ಸೋ ಮಚ್ ಆಫ್ ಆನೆಕ್ಡೋಟ್, ಸೋ ಮಚ್ ಆಫ್ ಹಿಸ್ಟ್ರಿ ಈಸ್ ಹಿಡನ್ ಆರ್ ಯು ನೋ ಇಟ್ ಈಸ್ ದೇರ್ ಇನ್ ಎವ್ರಿ ಸ್ಲೈಡ್. ಸೊ ದಟ್ ಈಸ್ ವೈ ವಿ ಡೋಂಟ್ ಗೆಟ್ ಅರ್ಥ್ವೇಕ್ ಟು ದಿ ಪಾಯಿಂಟ್ ಆಫ್ 7.58 ರಿಕ್ಟರ್ ಸ್ಕೇಲ್ನಲ್ಲಿ ಬೇರೆ ಕಡೆ ಕೊಯ್ನಾ ಅಲ್ಲೆಲ್ಲ ಆಗುತ್ತಲ್ಲ ಆ ಥರ ಆಗೋದಿಲ್ಲ. 1830-1840 ಅವಾಗೆಲ್ಲ ದರ್ ಟ್ರಿಮರ್ಸ್ ದಟ್ ಹ್ಯಾವ್ ಟೇಕನ್ ಪ್ಲೇಸ್. ಇರೋದು ಡಿಫ್ರೆನ್ಸ್ ಬಿಟ್ವೀನ್ ಎ ಟ್ರಿಮರ್ ಅಂಡ್ ಎ ಕ್ವೇಕ್. ಬೈ ಬಿಡೋ ಅಂತ ಒಂದು ಅರ್ಥ್ಕ್ವೇಕ್ ಆಗೋದಿಲ್ಲ. ಸೊ ದಟ್ ಇಸ್ ಒನ್ ಆಫ್ ದಿ ಗ್ರೇಟೆಸ್ಟ್ ರೀಸನ್ ವೈ ಬ್ಯಾಂಗ್ಳೂರ್ ಇಸ್ ಕನ್ಸಿಡರ್ಡ್ ಆಸ್ ಸೇಫ್. ಬೇರೆ ಹಲವಾರು ರೀಸನ್ಸ್ ಇದೆ, ಐ ಆಮ್ ನಾಟ್ ಗೋಯಿಂಗ್ ಟು ದಿ ಡೀಟೇಲ್ಸ್ ಆಫ್ ದಟ್. ನೆಕ್ಸ್ಟ್ ಇಫ್ ಯು ಕಮ್ ಟು ದ ಹ್ಯೂಮನ್ ಸೆಟಲ್ಮೆಂಟ್ ತೆಗೆದುಕೊಂಡ್ರೆ, ನಮಗೆ ಹೆಚ್ಚೆಲ್ಲ ಡೆವಲಪ್ ಪ್ಲೇಸಸ್ ಮೇಲೆ ಎಕ್ಸ್ಪ್ಲೋರೇಷನ್ ಆದಾಗ ರೋಮನ್ ಪೀರಿಯಡ್ ಇನ್ ಕಾಯಿನ್ ಸಿಲ್ಸ್ ಇದೆ, ವಿಚ್ ಮೀನ್ಸ್ ದ ಪೀಪಲ್ ವರ್ ಟ್ರೇನಿಂಗ್ ಥೌಸಂಡ್ಸ್ ಆಫ್ ಇಯರ್ಸ್ ಬ್ಯಾಕ್ ವಿತ್ ಕಾಲಿಗುಲಾ ಅಂಡ್ ಕ್ಲಾಡಿಯಸ್. ಅವರ ಪೀರಿಯಡ್ನಲ್ಲಿ ಇಲ್ಲಿ ಜನಗಳು ಟ್ರೇಡ್ ಮಾಡ್ತಾ ಇದ್ರು ಅಂತ. ಈವನ್ ಟುಡೇ ಇಫ್ ಯು ಗೋ ಟು ದ ಆರ್ನಮೆಂಟ್ ಮ್ಯೂಸಿಯಂ, ಇಫ್ ಯು ಆಸ್ ದ ಕ್ಯೂರೇಟರ್ ಟು ಶೋ ದಿ ಕಾಯಿನ್ಸ್ ದೇ ವಿಲ್ ಶೋ. ನನ್ನ ಒಂದು ಎಪಿಸೋಡ್ನಲ್ಲಿ ಆ ಕಾಯಿನ ಕ್ಲೋಸ್ಅಪ್ ಶಾಟ್ನಲ್ಲಿ ತೊಗೊಂಡು ಆ ಕಾಯಿನ್ ಮೇಲೆ ಇರೋ ಇನ್ಸ್ಕ್ರಿಪ್ಷನ್ಸ್ ಎವ್ರಿಥಿಂಗ್ ವಿ ಹ್ಯಾವ್ ಎಕ್ಸ್ಪ್ಲೈನ್ ಟು ದಿ ಜನರಲ್ ಪಬ್ಲಿಕ್. ಅಂಡ್ ದೆನ್ ಇಫ್ ಯು ಕಮ್ ಟು ದಿ ನಿಯೋಲಿಥಿಕ್ ಪೀರಿಯಡ್, ಬಾಗಲೂರು ಅಂತ ಅಂದ್ಬಿಟ್ಟು ಅಲ್ಲೆಲ್ಲ ಕಲ್ಲಿನ ಒಂದು ಗೂಡುಗಳಿದ್ರು. ಅಲ್ಮಿತ್ರಾ ಪಟೇಲ್ ಅಂತ ಅಂದ್ಬಿಟ್ಟು ಇಸ್ ಎ ಸೋಷಿಯಲ್ ವರ್ಕರ್, ಈವನ್ ಟುಡೇ ಇಸ್ ವರ್ಕಿಂಗ್. ಅವರು ಅದನ್ನೆಲ್ಲ ಕಂಡುಹಿಡಿದು ಅವರು ಈ ಕಲ್ಲಿನ ಒಂದು ಆಯುಧಗಳು ನಿಯೋಲಿಥಿಕ್ ಪೀರಿಯಡ್ ಇನ್ ಸ್ಟೋನ್ ಇಂಪ್ಲಿಮೆಂಟ್ಸ್ ದಟ್ ವರ್ ಬೀಂಗ್ ಯೂಸ್ಡ್ ಇನ್ ದಿಸ್ ಏರಿಯಾ. ಇನ್ ಫ್ಯಾಕ್ಟ್ ದಿಸ್ ವಾಸ್ ಕೆಪ್ಟ್ ಇನ್ ದಿ ಎಕ್ಸಿಬಿಷನ್ ದಟ್ ಐ ಡಿಡ್ ಇನ್ 1997 ವೆನ್ ಐ ಸೆಲೆಬ್ರೇಟೆಡ್ ಬ್ಯಾಂಗ್ಳೂರ್ 460th ಇಯರ್. ನೆಕ್ಸ್ಟ್ ನಾವು ಐ ಆಮ್ ಕಮಿಂಗ್ ಟು ವೆರಿ ಇಂಪಾರ್ಟೆಂಟ್ ಸ್ಲೈಡ್ ದಟ್ ಇಸ್ ದಿ ಟೈಮ್ ಲೈನ್ ಆಫ್ ಬ್ಯಾಂಗ್ಳೂರ್ ಹಿಸ್ಟ್ರಿ. ಬಿಲೋ ದಟ್ ಐ ಆಮ್ ಆಲ್ಸೋ ಗಿವಿಂಗ್ ದಿ ಟೈಮ್ ಲೈನ್ ಆಫ್ ಲಂಡನ್ ಹಿಸ್ಟ್ರಿ. ಐ ವಿಲ್ ಟೆಲ್ ಯು ವೈ ದರ್ ಇಸ್ ಅ ಕಂಪ್ಯಾರಿಸನ್, ವೈ ಶುಡ್ ವಿ ಕಂಪೇರ್. ನಾವು 1537 ಇಸ್ ಜನರಲಿ ಬಿಲೀವ್ಡ್ ಆಸ್ ದಿ ಫೌಂಡಿಂಗ್ ಆಫ್ ಬ್ಯಾಂಗ್ಳೂರ್. ಹಾಗಾದರೆ ಕೆಂಪೇಗೌಡರು ಇಲ್ಲಿ ಬಂದು ಕೆತ್ತನೆ ಮಾಡಿ ಹೊಸದಾಗಿ ನಗರವನ್ನು ಮಾಡಿದ್ರೆ ಅಂದರೆ ಇಲ್ಲ, ಇಲ್ಲಿ ಒಂದು ಪುಟ್ಟ ಊರಿತ್ತು. ಅವರು ನಿಮಗೆ ಸಿಲ್ಕ್ ರೋಡಿನ ಮುಂದಕ್ಕೆ ಹೋದರೆ ಬೇಗೂರು ಅಂತ ಒಂದು ಊರು ಸಿಗುತ್ತೆ. ಆ ಬೇಗೂರಿನಲ್ಲಿ ಮನೆಯಲ್ಲಿ ರಥೋತ್ಸವ ಆಯಿತು, ಅಲ್ಲಿ ನಾಗಲಿಂಗೇಶ್ವರ ದೇವಸ್ಥಾನ. ಅಲ್ಲಿ ಒಂದು ಶಾಸನ ಇದೆ, ಆ ಶಾಸನದಲ್ಲಿ ಬೆಂಗಳೂರು ಕಾಣದ ಅಂತ ಒಂದು ವಾಕ್ಯ ಬರುತ್ತೆ. ಅದು ಸುಮಾರು 1000 ವರ್ಷಗಳ ಹಿಂದಿನ ಶಾಸನ, ವಿಚ್ ಮೀನ್ಸ್ ಬೆಂಗಳೂರು ಅನ್ನೋ ಪದವೇನೆ 1000 ವರ್ಷಗಳ ಹಿಂದೆ ಎಕ್ಸಿಸ್ಟೆನ್ಸ್ ಅಲ್ಲಿ ಇತ್ತು. ಹಾಗಾದ್ರೆ ಬೆಂಗಳೂರು ಅನ್ನೋ ಒಂದು ಊರು ಇದ್ದಿರಬೇಕು. ಅದು ಯದಂಕ ಅತ್ಲಗಡೆಯಲ್ಲಿ ಒಂದು ಸಣ್ಣ ಊರಾಗಿತ್ತು. ಅಕಾರ್ಡಿಂಗ್ ಟು ಹಿಸ್ಟೋರಿಯನ್ಸ್ ಹಿರಿಯ ಕೆಂಪೇಗೌಡರ ತಾಯಿ ಮತ್ತು ಹೆಂಡತಿಯ ಊರದಾಗಿತ್ತು. ಅವರು ಅವರ ಪೂರ್ವಜರೆಲ್ಲ ಯಲಂಕನಾಡ ಪ್ರಭುಗಳು ಅಂತ ಬಹಳ ಪ್ರಸಿದ್ಧರಾಗಿದ್ದವರು. ರಣಭೈರೇಗೌಡ, ಜಯೇಗೌಡ, ಇಲ್ಲೇಗೌಡ, ಕೆಂಪನಾಚೇಗೌಡ, ಆಮೇಲೆ ಹಿರಿಯ ಕೆಂಪೇಗೌಡ. ಹೇಗೆ ನಮ್ಮಲ್ಲೂ ಮಗ ಎಷ್ಟೇ ಸ್ವಂತ ಮನೆ ಮಾಡಿದ್ರು ತಾನೊಂದು ಹೊಸ ಮನೆಯನ್ನು ಮಾಡ್ಕೊಳ್ಬೇಕು ಅಂತ ಆಸೆ ಪಡ್ತಾನೋ, ಹಾಗೆ ಹಿರಿಯ ಕೆಂಪೇಗೌಡರಿಗೆ ತಮ್ಮದೇ ಆದಂಥ ಒಂದು ರಾಜ್ಯವನ್ನು ಸ್ಥಾಪನೆ ಮಾಡಬೇಕು ಅನ್ನೋ ಆಸೆಯಿಂದ ಇಲ್ಲಿ ಬಂದು ಈ ಒಂದು ಊರನ್ನು ಪುಟ್ಟ ಊರಿನ ಸುತ್ತಲೂ ಕೋಟೆಯನ್ನು ಕಟ್ಟಿ ಅದನ್ನು ಅಭಿವೃದ್ಧಿಪಡಿಸೋದಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಬೇಕಾದಷ್ಟು ದಂತಕಥೆಗಳಿವೆ, ಐ ಆಮ್ ನಾಟ್ ಗೋಯಿಂಗ್ ಟು ಆಲ್ ದೋಸ್ ಫೋಕ್ ಟೇಲ್ಸ್. ಸೊ ಅಲ್ಲಿಂದ 1537
January 14, according to one Bakai, is considered to be the date of the beginning of Bangalore. Bakai Rodre, Adamundu reliable source of history. Bangalore history has published a small book, New Kunkumar, Bangalore the Bakai Rodota. Alanega Sangatigulanke, Bangalore Bakasaki. It's very easily available. You can buy it from Bangalore University. Our Bakai Prakara, 14 January 1537 is considered to be the beginning of the Bangalore. 1537 in the 1638 varugu kempe odara moore jana hiriya kempe odru erne kempe odru moorne kempe odru avaru aadidru avaru kaalalli enen aayitu illa thumba naan helidala idu onde slide mele 1 hour I can go on talking but I kept hardly about 3 to 4 minutes for this because I got a lot of things to share with you. So 1638 istukke Bangalore was so prosperous by the time third kempe odra came eshto abhivruddhi aagittu eshtondu sampad balitavagittu. ಅಂದರೆ ದೂರದ ಎಲ್ಲಿಯೋ ಬಿಜಾಪುರದ ಸುಲ್ತಾನ ಈ ಸೆನ್ಸ್ ಅಲ್ಲಿ ಬಿಗ್ ಆರ್ಮಿ ವಿತ್ ರಣದುಲ್ಲಾ ಖಾನ್ ಅಂಡ್ ಆಲ್ಸೋ ಶಹಾಜಿ ವಿಚ್ ವಾಸ್ ಇನ್ ಹೋಪ್ ಅಟ್ ದಟ್ ಟೈಮ್ ಟು ಸೆಂಡ್ ದಿ ಮುಸ್ಲಿಂ ಲೀಡರ್ ಅಲಾಂಗ್ ವಿತ್ ಎ ಹಿಂದೂ ಕಮಾಂಡರ್ ಆಲ್ಸೋ. ಹಾಗೆ ಅವ್ರು ಬಂದು ಬೆಂಗಳೂರಿನ ಮುತ್ತಾರೆ, ಮೂರನೇ ಕೆಂಪೆ ಕೂಡ ಬಿಟ್ಕೊಡ್ತಾನೆ ರಕ್ತಪಾತ ಆಗಬಾರ್ದು ಅಂತಂದ್ಬಿಟ್ಟು. ಅಲ್ಲಿಂದ ಮರಾಠರ ಆಳ್ವಿಕೆ, ರಣದುಲ್ಲಾ ಖಾನ್ ಗಿವ್ಸ್ ಬ್ಯಾಂಗ್ಳೂರ್ ಟು ಶಹಾಜಿ, ನೀನು ಇದನ್ನ ಆಳ್ವಿಕೆಯನ್ನು ಮಾಡುವಂತ. ಶಹಾಜಿಯ ಮಕ್ಕಳನ್ನೇ ಬೆಂಕೋಜಿ ಮತ್ತು ಶಿವಾಜಿ. Shivaji 1640 in the 42 or he stayed in Bangalore. He married a family called Nimbalkar, the family Madhvinod. He was more interested in Bangalore. If he had stayed in Bangalore, I don't know Bangalore history, Yavutarantavultai, we don't know. But he was sent to by his father to face Aurangzeb. But Bengoji was not so interested in Bangalore. Avaga Tanjore hogodu athara ella maartta iddaga Bangalore bagge Aurangzeb gottagutte. So Aurangzeb sends a very big army with Qasim Khan. Qasim Khan comes by 1638 in the 1687 astukke bandu. He occupies Bangalore. Avaga sumarondu 3-4 varsha illidmele Aurangzeb asked him to go towards Siram. So very short time, 1687 idella allinda 91 varugu Mughals avara aadalita agutte. Ee Marathar kaalada onde ondu very tangible evidence namge irodu antandre neevu Kadambalisht devasthanad pakkadalli ಒಂದು ಶಾಸನ ಇದೆ, ಬೆಂಕೋಜಿಯ ಕಾಲದ ಶಾಸನ. ಕಾಡುಮಲ್ಲೇಶ್ವರ ದೇವಸ್ಥಾನಕ್ಕೆ ಮೇದರನಿಂಗನಹಳ್ಳಿ ಅಂತ ಜಾಗವನ್ನು ಬಿಟ್ಕೊಟ್ಟಂತ ಒಂದು ಶಾಸನ. ಅದನ್ನು ಮಿಸ್ಯೂಸ್ ಮಾಡಿದವರು ಏನೇನು ಆಗಬೇಕು ಅಂತ ಶಾಪ ಆಗ್ತಾನೆ. ಆ ಶಾಪದ ಕನ್ನಡದ ಪಾಠ ಇದೆ, ಇಫ್ ಯು ವಾಂಟ್ ಟು ಲರ್ನ್ ಹೌ ಟು ಕಸ್ ಎ ಪರ್ಸನ್, ನೀವು ಹೋಗಿ ಅದನ್ನು ಫೋಟೋ ತೆಗೆದಿಟ್ಕೊಂಡ್ಬಂದು ಯು ಕ್ಯಾನ್ ಕಸ್ದೆ. ನಾಯಿ ಆಗಬೇಕು, ಹಂದಿ ಆಗಬೇಕು, ಏನೇನು ಪ್ರಾಣಿಗಳು ಸಿಗುತ್ತಿರಲಿಲ್ಲ ಆ ಥರ ಎಲ್ಲ ಶಾಪ ಆಗ್ತದೆ. ಪ್ಲಸ್ ಅನೇಕ ಶಾಸನಗಳು ನಮ್ಮ ಸ್ನೇಹಿತರೊಬ್ಬರು ಶಾಸನಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದಾರೆ. ಅವ್ರು ತಿಳಿಸಿದಂಗೆ ಆಗಿನ ಕಾಲದಲ್ಲಿ ದಟ್ ಇಸ್ ದಿ ನೋ ಫಿಯರ್ ಕ್ರಿಯೇಟಿಂಗ್ ವಿತ್ ದ ಪೀಪಲ್ ಅಂತಾರೆ, ರಿಲಿಜಿಯಸ್ ಫಿಯರ್. ಶಾಪ ಆಗ್ತಾರೆ, ನೀವು ಮುಟ್ಟಲ್ಲಪ್ಪ, ಬೇರೆಯವ್ರ ಆಸ್ತಿ ಮುಟ್ಟಬಾರ್ದು, ಆ ರೀತಿಯ ನೈತಿಕ ಒಂದು ಜವಾಬ್ದಾರಿ, ಆ ಥರದ್ದು ಒಂದು ಶಾಸನ ಮರಾಠಿ ಕಾಲದ್ದು. 1691 ಅಷ್ಟೊತ್ತಿಗೆ ಕಾಸಿಮ್ ಖಾನ್ ಡಸಂಟ್ ನೋ ವಾಟ್ ಟು ಡೂ ವಿತ್ ಬ್ಯಾಂಗ್ಳೂರ್. ಹಿ ಸೇಸ್ ಓಪನ್ಲಿ ದಟ್ ಐ ಆಮ್ ಗಿವಿಂಗ್ ಇಟ್ ಅವೇ. ಆಗ ಮೈಸೂರು ಅರಸರು ಚಿಕ್ಕದೇವರಾಜ ಒಡೆಯರ್ ಮುಂದೆ ಬರ್ತಾರೆ. ಅನೇಕ ರೆಕಾರ್ಡ್ಗಳಲ್ಲಿ, ಅನೇಕ ಪುಸ್ತಕಗಳಲ್ಲಿ 300,000 ರೂಪಾಯಿಗೆ ಬೆಂಗಳೂರು ಮಾರಾಟ ಆಯಿತು ಅಂತ ಬರುತ್ತೆ. ಬಟ್ ಸೂರ್ಯನಾಥ್ ಕಾಮತ್ ವಾಸ್ ವೆರಿ ಎಂಫ್ಯಾಟಿಕ್ ಇನ್ ಟೆಲಿಂಗ್ ದಟ್ ಇಟ್ ವಾಸ್ ನಾಟ್ ಸೋಲ್ಡ್, ಇಟ್ ವಾಸ್ ಲೀಸ್ಡ್ ಔಟ್. ಯು ನೋ ದಿ ಡಿಫ್ರೆನ್ಸ್, ಇಟ್ ವಿಲ್ ಸೆಲ್ ಇನ್ ಅಟ್ ಲೀಸ್ ಇಟ್ ಔಟ್. ಸೊ ಅದನ್ನು ಲೀಸಿಗೆ ತೊಗೊಂಡ್ರು, ಒಂದು ವರ್ಷ ಕೊಟ್ಟರೆಲ್ಲ ಅವನು ಇವ್ರಿಗೆ ಸದ್ಗುಣ ಸ್ಪರ್ಧೆಗೆ ಇಟ್ಕೊಂಡು ಅವರು 22 ಜನ ಪಾರಪತ್ಯಗಾರರ ಮೂಲಕ ಬೆಂಗಳೂರಿನ ಆಳ್ತಾರೆ. ಅವ್ರ ಕಾಲದಲ್ಲೇ ಬಹಳ ಮುಖ್ಯವಾಗಿ ಆಗಿದ್ದು ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅವ್ರ ಕಾಲದಲ್ಲೇ ಆಗಿದ್ದರು. ಅದು ಹೇಗಾಯಿತು, ಯಾರು ಮಾಡಿದ್ರು, ವಿಶಾಲ ಸ್ಟೋರಿ. ಕತ್ತೆ ಗೋಪಾಲರಾಜರಸನವ್ರ ಮನೆಯಲ್ಲಿ ಅವಾಗ ಐದರಲ್ಲಿ ಚಿಕ್ಕ ಮಗನ ಚಿಕ್ಕ ಹುಡುಗನ ಬೆಳೀತಾ ಇರ್ತಾನೆ. ಅವನು ಸಾಮು ಮಾಡಿದ ಅನ್ನಲಾದ ಒಂದು ಗರ್ಡಿ ಮನೆಯನ್ನು ನಾವು ಶೂಟ್ ಮಾಡಿದ್ವಿ ಒಂದು ಎಪಿಸೋಡಲ್ಲಿ. ಅದಿವಾಗ ಹೇಗಿದೆ, ಯಾರ್ಯಾರು ಹೈದರಲ್ಲಿ ಬಂದಾಗ ಹೇಗೆ ಟ್ರೈನಿಂಗ್ ಕೊಡ್ತಾ ಇದ್ರು ಅಂತಾರೆ. ಅವನಿಗೆ ವಾಸ್ ವೆರಿ ಶಾರ್ಪ್ ಅಂಡ್ ಸ್ಮಾರ್ಟ್. ಇವರು ಗೋಪಾಲರಾಜರಸರು ಶ್ರೀರಂಗಪಟ್ಟಣಕ್ಕೆ ಅಲ್ಲಿಯ ಸೈನ್ಯಕ್ಕೆ ವಿಷಯಗಳನ್ನ ವಸ್ತುಗಳು ಕೊಡೋಕೆ ಹೋಗ್ತಾ ಇದ್ದಾಗ ಇವನು ಹೋಗ್ತಾನೆ, ಅವನ ಜಾಣತನವನ್ನು ಇಷ್ಟಪಡ್ತಾರೆ, ಸೈನ್ಯಕ್ಕೆ ಅಬ್ಸರ್ವ್ ಮಾಡ್ಕೊಳ್ತಾರೆ, ತನ್ನ ಶೌರ್ಯದಿಂದ ಮೇಲೆ ಬರ್ತಾನೆ. ಹಿ ರಿಸಾಲ್ವ್ ಸಮ್ ಇಶ್ಯೂಸ್ ವಿತ್ ಮೈಸೂರ್ ಕಿಂಗ್ಸ್. ಸೊ ಮೈಸೂರ್ ಕಿಂಗ್ಸ್ ಏನ್ ಮಾಡ್ತಾರೆ, 1758 they give away Bangalore as Jagir to Hyderabad. So from 1758 to 1798 to 1799 Hyderabad Tipu Sultan
Actually, friends, they lay the modern foundation for modern Bangalore. What do I mean by modern Bangalore? Modern Yavata Sansa, I think that is the foundation which is stronger even today for a Bangalore to be a militarily very strong strategic place in the case. He laid a very strong foundation. For the first time in the entire country, the missiles were manufactured in Bangalore and the entire country. ಇವತ್ತು ನೀವು ಅಭಿನೀವ್ ರೋಡಲ್ಲಿ ಹೋದರೆ ಸ್ವಲ್ಪ ಮುಂದಕ್ಕೆ ಹೋದರೆ ರಾಜಾ ಮಾರ್ಕೆಟಿಂದ ಮುಂದಕ್ಕೆ ಹೋದರೆ ಬಲಗಡೆಗೆ ಜಮ್ಮು ಮಸೀದಿ ರಸ್ತೆ ಅಂತಿದೆ. ಅಲ್ಲಿ ಹೋದರೆ ನಿಮಗೆ ತಾರಾಮಂಡಲ್ ಪೇಟ್ ಅಂತ ಕೆಲವು ಅಂಗಡಿಗಳ ಮೇಲೆ ಇದು ಹೆಸರನ್ನು ಕಾಣ್ಬೋದು. ಏನು ತಾರಾಮಂಡಲ್ ಪೇಟ್ ಅಂದರೆ ಹಿ ಯೂಸ್ ಟು ಎಕ್ಸ್ಪ್ಲೋರ್ಡ್ ಹಿ ಯೂಸ್ ಟು ಟೆಸ್ಟ್ ಫೈರ್ ದೀಸ್ ಮಿಸೈಲ್ಸ್ ಆ್ಯಂಡ್ ದೀಸ್ ಮಿಸೈಲ್ಸ್ ವೆನ್ ದೇ ಗೋ ಅಪ್ ದೇ ಎಕ್ಸ್ಪ್ಲೋರ್ಡ್ ಆ್ಯಂಡ್ ಮೇಕ್ ದಿ ಕಾನ್ಸ್ಟಲೇಷನ್ ಲೈಕ್ ನಮ್ಮಲ್ಲಿ ಈ ಇದನ್ನು ರಾಕೆಟ್ಸ್ನ ಬಿಟ್ಟಾಗ ಹೋಗಿ ಇಟ್ಕೊಂಡಾಗಿ ನಕ್ಷತ್ರ ಥರ ಆಗುತ್ತಲ್ಲ ಆ ಥರ. ಸೊ ಅದಕ್ಕೆ ತಾರಾಮಂಡಲ್ ಪೇಟ್ ಅಂತ ಕೊಟ್ಟರು. ಈಗಲೂ ತಾರಕೃಷ್ಣ ಕಾಡಿನಲ್ಲಿದೆ. ಅದನ್ನು ಸ್ಟೋರ್ ಮಾಡೋದಕ್ಕೆ ಮ್ಯಾಗ್ಝೀನ್ಸ್ ಅಥವಾ ಮ್ಯಾಗಝೀನ್ಸ್ ಅಥವಾ ಆರ್ಮೋರಿ ಅಂತಂದ್ಬಿಟ್ಟು ಕಟ್ತಾ ಇದ್ರು. ಅದರಲ್ಲಿ ಒಂದು ಆರ್ಮೋರಿ ಇವತ್ತು ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜ್ ಪಕ್ಕ ಭಾಳ ಅನಾಥವಾಗಿ ಬಿದ್ದಿದೆ. ಸೊ ದಟ್ ಈಸ್ ದಿ ಟೈಪ್ ಅಂಡ್ ಆಫ್ ಕೋರ್ಸ್ ಫ್ರಮ್ ದ ಫ್ರೆಂಡ್ಸ್ ದೇ ಆಲ್ಸೋ ಲರ್ನ್ ಟೆಕ್ನಿಕ್ ಇನ್ ಅಡಿಷನ್ ಟು ಆರ್ಮ್ಸ್ ಅಂಡ್ ಅಮ್ಯುನಿಷನ್ಸ್ ಗಾರ್ಡನ್ ಲೇಯಿಂಗ್. ದಟ್ ಈಸ್ ದೇರ್ ಕಾಂಟ್ರಿಬ್ಯೂಷನ್ ಲಾಗ್ಬಾ. 1758 ಟಿಪ್ಪು ಸುಲ್ತಾನ್ ಸತ್ತ ನಂತರ ಬ್ರಿಟಿಷರು ಬೆಂಗಳೂರನ್ನು ತಗೊಳ್ಳೋಕ್ಕೆ ಬರ್ತಾರೆ. ಬಟ್ ತಕ್ಷಣವೇ ದೇ ಡೋಂಟ್ ಟೇಕ್ ದಿ ಅಡ್ಮಿನಿಸ್ಟ್ರೇಷನ್ ಟು ದರ್ ಹ್ಯಾಂಡ್ಸ್. ದೇ ಗೇವ್ ಚಾನ್ಸ್ ಫಾರ್ ಇಂಡಿಯನ್ ಅಡ್ಮಿನಿಸ್ಟ್ರೇಟರ್ಸ್ ಟು ಡೂ ದಿ ವರ್ಕ್. ದಿವಾನ್ ಪೂರ್ಣೆಯವರು ಮೊದಲನೇ ದಿವಾನ್ರಾಗ್ತಾರೆ. ದಿವಾನ್ ಪೂರ್ಣೆಯವರು ಆದ ಮೇಲೆ ಒಂದು 6 ಜನ ದಿವಾನ್ರಾಗ್ತಾರೆ. ಬೈ 1831 ಮುಂಬಡಿ ಕೃಷ್ಣರಾಜ ಒಡೆಯರ್ ಕಾಲ ನಗರ ಗಲಭೆ ಅಂತ ಬಹಳ ದೊಡ್ಡ ಒಂದು ರಿವೋಲ್ಟ್ ಆಗುತ್ತೆ. ಇಟ್ ವಾಸ್ ಸಚ್ ಎ ಬಿಗ್ ರಿವೋಲ್ಟ್ ದಟ್ ಮಹಾರಾಜ ವಾಸ್ ಅನೇಬಲ್ ಟು ಕಂಟ್ರೋಲ್ ಇಟ್. ಸೊ ದೇ ಟೇಕ್ ದಿಸ್ ಅಸ್ ಅನ್ ಎಕ್ಸ್ಕ್ಯೂಸ್ ದ ಬ್ರಿಟಿಷ್. ದೇ ಟೇಕ್ ಬ್ಯಾಕ್ ದ ಅಡ್ಮಿನಿಸ್ಟ್ರೇಷನ್ ಟು ದೇರ್ ಹ್ಯಾಂಡ್. ಸೊ 1831 ಇಂದ 1881 ವರೆಗೂ ದಿ ಕಮಿಷನರ್ಸ್ ಅಡ್ಮಿನಿಸ್ಟರ್ ಬ್ಯಾಂಗ್ಳೂರ್ ಅಂಡ್ ದಿ ಸ್ಟೇಟ್. ಬ್ರಿಟಿಷ್ ಕಮಿಷನರ್ಸ್ ಚೀಫ್ ಕಮಿಷನರ್ಸ್ ಅಂತ ಬಹಳ ಮುಖ್ಯವಾದರು. ಒಂದು 6-7 ಜನ ಬರ್ತಾರೆ. ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದು ಸರ್ ಮಾರ್ಕ್ ಕಬ್ಬನ್, ಲೂಯಿ ಬೆಂಥಾಮ್ ಬೌರಿಂಗ್, ರಿಚರ್ಡ್ ಮೀಟ್ಸ್ ಅಂತ ಕೊನೆಯ ಮೀಟ್ಸ್ದೆ ಕಬ್ಬನ್ ಪಾರ್ಕ್ ಆಗಿದ್ದು ಮೀಟ್ಸ್ ಇಲ್ಲ, ಅದಕ್ಕೆ ಕಬ್ಬನ್ ಪಾರ್ಕಿಗೆ ಮೀಟ್ಸ್ ಪಾರ್ಕ್ ಅಂತ ಹೆಸರು. ಆಮೇಲೆ ಕಬ್ಬನ್ ಪಾರ್ಕ್ ಆಯಿತು, ಆಮೇಲೆ ಚಾಮರಾಜೇಂದ್ರ ಪಾರ್ಕ್ ಆಯಿತು. ಸೊ ಅವರ ಒಂದು ಅಡ್ಮಿನಿಸ್ಟ್ರೇಟಿವ್ ಎಬಿಲಿಟಿ ಆ್ಯಂಡ್ ಕಾಂಟ್ರಿಬ್ಯೂಷನ್ ಟು ಬ್ಯಾಂಗ್ಳೂರ್ ಇನ್ ದ ಡೆವಲಪ್ಮೆಂಟ್ ಆಫ್ ದಿ ಸ್ಟೇಟ್ ಇಸ್ ಏನೋ ಎಕ್ಸ್ಟ್ರಾಆರ್ಡಿನರಿ. ಅವ್ರದ್ದು ಬರೀ ಕಬ್ಬನ್ ಮತ್ತು ಬೌರಿಂಗ್ ಬಗ್ಗೆ ಹೇಳೋಕ್ಕೇನೆ ಒಂದು 3 ಅವರ್ಸ್ ಬೇಕಾಗುತ್ತೆ, ಅಷ್ಟೊಂದು ಡೆವಲಪ್ಮೆಂಟಲ್ ಮೆಷರ್ಸ್ ಆಗಿದೆ. 1881 ಅಷ್ಟೊತ್ತಿಗೆ ಕಬ್ಬನ್ ಆಲ್ಸೋ ಫೀಲ್ಸ್ ಅಂಡ್ ಆಲ್ಸೋ ಅವರ್ ಮಹಾರಾಜಸ್ ಫೀಲ್ ದಟ್ ವಿ ಆರ್ ಕೇಪಬಲ್ ಆಫ್ ಅಡ್ಮಿನಿಸ್ಟ್ರಿಂಗ್ ಅವರ್ಸೆಲ್ಸ್. ವೈ ಶುಡ್ ವಿ ಬಿ ರೂಲ್ಡ್ ಬೈ ದ ಬ್ರಿಟಿಷ್? ಅವರಿಂದ ನಾವ್ಯಾಕೆ ಅಡ್ಮಿನಿಸ್ಟರ್ ಆಗಬೇಕು ಅಂತ ಪತ್ರಗಳಾಗುತ್ತೆ. ಕಬ್ಬನ್ ಆಲ್ಸೋ ರೆಕಮೆಂಡ್ಸ್. ಸೊ 1881 ದೇ ಗೇವ್ ಬ್ಯಾಕ್ ದ ಅಡ್ಮಿನಿಸ್ಟ್ರೇಷನ್ ಟು ಅವರ್ ರಾಯಲ್ ಕಿಂಗ್ಡಮ್ ಚಾಮರಾಜ ಒಡೆಯರು. ಚಾಮರಾಜ ಒಡೆಯರು ಮೊದಲನೇ ರಾಜ, ಇನ್ನು ಚಿಕ್ಕವರಾಗಿರ್ತಾರೆ, ಅವ್ರಿಗೆ ಆಡಳಿತವನ್ನು ಕೊಡ್ತಾರೆ. ಚಾಮರಾಜ ಒಡೆಯರು ಈ ವಾಸ್ ಎ ವೆರಿ ಪ್ರೋಗ್ರೆಸಿವ್ ಲೀಡರ್. ಶೇಷಾದ್ರಿಯರು ದಿವಾನರಾಗಿದ್ದ ಕಾಲ ಅವಾಗ ಹೇಗೆ ಅಂದರೆ ದ ಕಿಂಗ್ ವಿಲ್ ಬಿ ದ ಹೆಡ್, ಅವ್ರಿಗೆ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ವಿಲ್ ಬಿ ದಿ ದಿವಾನ್. ಸೊ ದಿವಾನ್ ರಂಗಾಚಾರ್ಯರು ಫಸ್ಟ್ ದಿವಾನ್. ಅಲ್ಲಿಂದ ಆರ್ಕಾಟ್ ರಾಮಸ್ವಾಮಿ ಮದ್ಲಿಯರ್ವರೆಗೂ 11 ಜನ ದಿವಾನ್ಗಳು ಮಹಾರಾಜರಿಗೆ ಹೆಲ್ಪ್ ಮಾಡ್ತಾರೆ. ಚಾಮರಾಜ ಒಡೆಯರ್, ಕೃಷ್ಣರಾಜ ಒಡೆಯರ್, ಜಯಚಾಮರಾಜೇಂದ್ರ ಒಡೆಯರ್, ಇವರು 3 ಜನದ ಆಡಳಿತದ ಕಾಲದಲ್ಲಿ 11 ಜನ ದಿವಾನರುಗಳು ನಮ್ಮ ಬ್ಯಾಂಗ್ಳೂರು ಮತ್ತು ಸ್ಟೇಟ್ನ ಬಹಳ ಅತ್ಯಂತ ಉತ್ತಮವಾಗಿ ಅಭಿವೃದ್ಧಿ ಮಾಡ್ತಾರೆ. ಬಹಳ ಮುಖ್ಯವಾದ ಒಳಗಡೆ ಸರ್ವಿಸಾಯಿಸ್ಮಾನ್, ಸರ್ಎಂ ವಿಶ್ವೇಶ್ವರಯ್ಯ, ಎನ್ ಮಾಧವರಾವ್ ಇವರೆಲ್ಲ ಅದ್ಭುತವಾದಂಥ ದಿವಾನರುಗಳು. ದರ್ ಕಾಂಟ್ರಿಬ್ಯೂಷನ್ ಇಸ್ ಇಮೆನ್ಸ್ ಇನ್ ದಿ ಡೆವಲಪ್ಮೆಂಟ್ ಆಫ್ ಬ್ಯಾಂಗ್ಳೂರ್. ಸೊ 1947 ನಮಗೆ 49 ಫ್ರೀಡಮ್ ಬರುತ್ತೆ. ಅಷ್ಟೊತ್ತಲ್ಲಿ ಕಂಟೋನ್ಮೆಂಟ್ 1800 ಸಪ್ರೇಟ್ ಆಗಿ ಡೆವಲಪ್ ಆಗುತ್ತೆ. ಅದನ್ನು ಸಿವಿಲ್ ಆ್ಯಂಡ್ ಮಿಲಿಟರಿ ಸ್ಟೇಷನ್ ಅಂತ ಆಮೇಲೆ ಮಾಡ್ತಾರೆ. ಅದಕ್ಕೆ ಸಪ್ರೇಟ್ ಅಡ್ಮಿನಿಸ್ಟ್ರೇಟಿವ್ ಹೆಡ್ ಇರುತ್ತೆ, ಮೇಯೋ ಹಾಲ್ ಇದೆಯಲ್ಲ, ಅದು ದಟ್ ಹೆಡ್ ಕ್ವಾರ್ಟರ್ಸ್ ಫಾರ್ ದಟ್. 49 ಸ್ವಾತಂತ್ರ್ಯ ಬಂದಲ್ಲಿ ಯಾಕೆ 2 ಅಡ್ಮಿನಿಸ್ಟ್ರೇಟಿವ್ ಯೂನಿಟ್ಸ್ ಬೇಕು ಅಂತ, ದೇ ಆರ್ ಅಮಾಲ್ಗಮೇಟೆಡ್ ಆ್ಯಂಡ್ ದೇ ಮೇಡ್ ಇಟ್ ಟು 1. ದಟ್ ಈಸ್ BCC ಬ್ಯಾಂಗ್ಳೂರ್ ಸಿಟಿ ಕಾರ್ಪೊರೇಷನ್ ಆಯಿತು. 2000 ಗ್ರ್ಯಾಜುವಲಿ ಇಲ್ಲಿ ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ. ಬೆಂಗಳೂರು 20 ವಾರ್ಡ್ ಇದ್ದಿದ್ದು 30 40. ಸೊ 2006 ಅಷ್ಟೊತ್ತಿಗೆ ನಮ್ಮ ಬ್ಯಾಂಗ್ಳೂರ್ ಸುತ್ತಲೂ ಇದ್ದಂಥ 110 ವಿಲೇಜ್ಗಳು ಎಲ್ಲವನ್ನೂ ಅಮಾಲ್ಗಮೇಟ್ ಮಾಡಿ BBMP ಬೃಹತ್ ಬೆಂಗಳೂರು ಮಹಾನಗರ
ಪಾಲಕೆ ಮಾಡ್ತಾರೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಅಟ್ ಪ್ರೆಸೆಂಟ್ ಅಬೌಟ್ 198 ವಾರ್ಡ್ಸ್. ಈ 198 ವಾರ್ಡ್ಸ್ ಸೆವರಲ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯನ್ಸಿ ಬರುತ್ತೆ. ಈಚ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯನ್ಸಿ ಕಮ್ಸ್ ಅಂಡರ್ ಫೋರ್ ಲೋಕಸಭಾ ಕಾನ್ಸ್ಟಿಟ್ಯೂಯನ್ಸಿ ಫಾರ್ ವಿಚ್ ರೈಟ್ ನೌ ವಿ ಹ್ಯಾಡ್ ದ ಎಲೆಕ್ಷನ್ಸ್. ನಮ್ಮ ಈ ಬಸವನಗುಡಿ ಇದೆಯಲ್ಲ, ಇಟ್ ವಾಲ್ಸ್ ಇನ್ ದ ಬ್ಯಾಂಗ್ಳೂರ್ ಸೌತ್ ಲೋಕಸಭಾ ಕಾನ್ಸ್ಟಿಟ್ಯೂಯನ್ಸಿ, ಅದರೊಳಗೆ ಬಸವನಗುಡಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯನ್ಸಿ. ಒಂದೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯನ್ಸಿಗೆ ಆನ್ ಆನ್ ಎವರೇಜ್ 6-8 ವಾರ್ಡ್ಗಳಿರುತ್ತೆ. ನಮ್ಮ ಬಸವನಗುಡಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯನ್ಸಿಗೆ ನಮ್ಮ ಬಸವನಗುಡಿ ಇದೆ, ಆಮೇಲೆ ಶ್ರೀನಗರ ಇದೆ, ಆಮೇಲೆ ಹನುಮನ್ ನಗರ ಇದೆ, ಎದುರುಗಡೆ ಎನ್ ಆರ್ ಕಾಲೋನಿ ಇದೆ, ಪೇಜಾವ ಸ್ವಾಮಿಗಳದ್ದು ವಿದ್ಯಾಪೀಠ ಇರ್ತದೆ ಅದು, ಇವೆಲ್ಲ ಒಂದು 6 ವಾರ್ಡ್ಗಳು. ಶ್ರೀನಗರ, ಗಿರಿನಗರ, ಇವೆಲ್ಲ ಬಸವನಗುಡಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯನ್ಸಿ. ಅದರಲ್ಲೂ ಒಂದು ವಾರ್ಡ್ ಬಂದು ಬಸವನಗುಡಿ. ಸೊ ದಿಸ್ ಇಸ್ ದಿ ಮೈಕ್ರೋ ಲೆವೆಲ್ ಟು ವಿಚ್ ಐ ಕಮ್ ಸ್ಟಾರ್ಟಿಂಗ್ ಫ್ರಮ್ ದಿ ಜನರಲ್ ಹಿಸ್ಟ್ರಿ ಆಫ್ ಬ್ಯಾಂಗ್ಳೂರಿಂದ ಬಸವನಗುಡಿ ವಾರ್ಡಿಗೆ ಬಂದು ನಿಂತ್ಕೊಂಡೆ. ಈಗ ನಾನು ಬಸವನಗುಡಿ ವಾರ್ಡನ್ನೇ ಟೆಕ್ನಿಕಲಿ ಸ್ಪೀಕಿಂಗ್ ಅದಕ್ಕೆ ಟೊಪೋಗ್ರಫಿಕಲ್ ಏರಿಯಾ ಎಷ್ಟು, ಅದು ಲಿಮಿಟೇಷನ್ ಎಷ್ಟು, ಅದಕ್ಕೆ ಹೋದರೆ ನಾನು ಐ ವಿಲ್ ನಾಟ್ ಬಿ ಏಬಲ್ ಟು ಟೆಲ್ ಯು ಮೋರ್. ಬಟ್ ಬಸವನಗುಡಿ ಅಂತ ಜನರಲ್ ಆಗಿ ತೆಗೆದುಕೊಂಡು ಈ ಸುತ್ತಮುತ್ತಲು ಇರುವಂಥ ಕೆಲವು ಅಂಶಗಳನ್ನ ನಾನು ಹೇಳ್ತಾ ಇದ್ದೀನಿ. ಇನ್ ಒನ್ ಆರ್ ಟೂ ಮಿನಿಟ್ಸ್ ಐ ಹ್ಯಾವ್ ಟು ಟ್ವೆಲ್ ಡೇಸ್. ಏನೋ ಯಾಕೆ ಕೆಳಗಡೆ ನಾನು ಲಂಡನ್ ಟೈಮ್ ಲೈನ್ ಹಾಕಿದ್ದೀನಿ ಅಂದರೆ, ಐ ಟೆಲ್ ಯು ಫ್ರೆಂಡ್ಸ್, ನಾವು 481 ವರ್ಷ ಆಗಿದೆ ಬ್ಯಾಂಗ್ಳೂರಿಗೆ ಟು ಬಿ ಪ್ರಿಸೈಸ್. ನಾವು 1537 ತೊಗೊಂಡ್ರೆ 2017 480 ವರ್ಷ ಆಯಿತು. 1997 460 ವರ್ಷವನ್ನು ನಾನು ಆಚರಣೆ ಮಾಡಿದೆ ಸೆಕ್ರೆಟರಿಯೇಟ್ಲೆ ಬರಲಿ, ಆಮೇಲೆ ತಿರ್ಗ ಆ ಪ್ರಮಾಣದಲ್ಲಿ ಯಾರೂ ಆಚರಣೆ ಮಾಡೋಕ್ಕಾಗಿಲ್ಲ. ಟು ಬಿ ಪ್ರಿಸೈಸ್ 481 ಇಯರ್ಸ್ ಆದರೂ ಇವತ್ತು ನಮ್ಮಲ್ಲಿ ಬ್ಯಾಂಗ್ಳೂರಿನ ಟೈಮ್ ಲೈನನ್ನು ತಿಳಿಸುವಂಥದ್ದು ಎಲ್ಲ ಮಕ್ಕಳಿಗೆ ಕಾಮನ್ ಪೀಪಲ್ಗೆ ತಿಳಿಸುವಂಥ ಒಂದು ಪ್ರಯತ್ನ ಆಗಿಲ್ಲ. ಇತ್ತೀಚೆಗಾಗಿದೆ ಅಷ್ಟೇ. ನೀವು ಬ್ಯಾಂಗ್ಳೂರು ಬಸ್ ಸ್ಟ್ಯಾಂಡ್ಗೆ ಹೋದರೆ ನನ್ನ ಸ್ನೇಹಿತರು ಧನಪಾಲ್ ಅಂತ ಹೇಳ್ಬಿಟ್ಟು ಅವ್ರು ಕೆಲವ್ರ ಜೊತೆ ಸೇರಿಕೊಂಡು ಒಂದು ಬ್ಯಾಂಗ್ಳೂರು ಟೈಮ್ ಲೈನ್, 1000 ವರ್ಷಗಳ ಬೆಂಗಳೂರಿನ ಇತಿಹಾಸವನ್ನು ಇಯರ್ ವೈಸ್ ಹಾಕಿ ಪ್ರಿಂಟ್ ಮಾಡಿ ಅಲ್ಲಿ ಬೋರ್ಡ್ ಮಾಡಿ ಮೊನ್ನೆ ಅನಾವರಣ ಮಾಡಿದ್ರು. ಎರಡನೇದು ಎಂ ಜಿ ರೋಡಿನ ಮೆಟ್ರೋ ರಂಗೋಲಿ ಮೆಟ್ರೋ ಸೆಂಟರ್ ಇದೆಯಲ್ಲ, ಅಲ್ಲಿ ಮೊದಲೇನೆ ಡಾಕ್ಟರ್ ಅರುಣಿ ಅಂತಂದ್ಬಿಟ್ಟು ICHR ಚೀಫ್ ಅವರು ಅದನ್ನು ಮಾಡಾಕಿದ್ರು. ಇವೆರಡು ಬಿಟ್ಟರೆ ನಮ್ಮಲ್ಲಿ ಬೆಂಗಳೂರಿನ ಹಿಸ್ಟ್ರಿಯ ಒಂದು ಬರ್ಡ್ಸ್ ವ್ಯೂನ ತಿಳಿಸುವಂಥ ಪ್ರಯತ್ನ ಆಗೇ ಇಲ್ಲ. ಇದು ನಾನು